ನಮಸ್ಕಾರ, 24x7 ಕರ್ನಾಟಕ .com ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ದಿನೇಶ್. ನಾವು ಇವಾಗ ಭೇಟಿಯಾಗಲು ಬಂದಿರೋದು ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರನ್ನು. ಬನ್ನಿ, ಅವರ ಜೊತೆ ಒಂದೆರಡು ನಿಮಿಷ ಸಂದರ್ಶನ ಮಾಡಿ. ಸರ್ ನಮಸ್ತೆ. ಸರ್ ನಮಸ್ಕಾರ. ಸರ್ ತಮ್ಮ ಹೆಸರು? ನಮ್ಮದು ಚಂದ್ರಕಾಂತ್ ಎಂ ಚಿಂಚನ್ಕರ್. ಚಂದ್ರಕಾಂತ್ ಎಂ ಚಿಂಚನ್ಕರ್ ಅಂತ. ಸರ್, ತಾವು ಯಾವ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿರೋದು? ಅಮದಳ್ಳಿ ಗ್ರಾಮ ಪಂಚಾಯತಿಯಿಂದ, ತೋಡೂರು ಗ್ರಾಮದಿಂದ. ಅಮದಳ್ಳಿ ಗ್ರಾಮ ಪಂಚಾಯತಿಯಿಂದ ತೋಡೂರು ಗ್ರಾಮದಿಂದ ಆಯ್ಕೆ ಆಗಿದ್ದೀರಾ. ಸರ್, ಇದೇ ಮೊದಲನೇ ಬಾರಿನಾ ಸರ್ ತಾವು ರಾಜಕೀಯಕ್ಕೆ ಬಂದು? ನಾನು 1993ರಲ್ಲಿ ಪಂಚಾಯತ್ ಕಾಯ್ದೆ ಪ್ರಕಾರ ನಮ್ಮೂರಿಗೆ 2 ಸೀಟ್ ಬಂದಿತ್ತು. ಆವಾಗ ಒಂದು ST ಇದ್ದಿತ್ತು. ST ಗೆ ನಾನು ಕೋರ್ಟ್ನಿಂದ ಸ್ಟೇ ತಂದು ಅದು ಜನರಲ್ ಮಾಡ್ಕೊಂಡು 1995ರಲ್ಲಿ ಅದು ಜನರಲ್ ಬಂದಾಗ ನಾನು ಅದಕ್ಕೆ ಇಲೆಕ್ಷನ್ ಡಿಕ್ಲೇರ್ ಮಾಡಿದಾಗ ಅವಿರೋಧವಾಗಿ ಆಯ್ಕೆ ಆಗಿದ್ದೇನೆ. ಹಾಂ ಸರ್, ಅಂದರೆ 1993ರಿಂದನೇ ಸತತವಾಗಿ ಹೋರಾಟ ಮಾಡ್ತಾ ಇದ್ದೇನೆ, ರಾಜಕೀಯವಾಗಿ ಹೋರಾಟ ಮಾಡ್ತಾ. ಗ್ರಾಮಕ್ಕೆ 3 ಸೀಟ್ ಇದ್ದಿತ್ತು. ಅದು ಒಂದು SC, ಒಂದು ಮಹಿಳೆ, ಒಂದು ಅ ಹೇಳಿದ್ದಿತ್ತು. ಅದು ನಮ್ಗೆ ಸರಿ ಕಾಣಲಿಲ್ಲ. ಅದರಿಂದ SC ಬೇಡ ಅಂದರೆ 2 SC ಒಂದೇ ಸಲ ಮಾಡಿಬಿಟ್ಟು, SC ಒಂದು ST ಒಂದು ಮಾಡಿಬಿಟ್ಟಿದ್ರು. ಹಾಗಾಗಿ ಆಗ್ಲಿಂದನೇ ಒಂದು ಹೋರಾಟ ಮಾಡ್ತಾ ಜನಪರ ಕೆಲಸ ಮಾಡ್ಬೇಕಂತೇಳಿ ಕೋರ್ಟಿಗೆಲ್ಲ ಹೋಗಿ ನಾವು ಸ್ಟೇ ತಂದು ಅದು ಇದು ಮಾಡಿದ್ದೇವೆ. ನಮಗೆ ST ಬೇಡ, SC ಒಂದೇ ಬೇಕು, ST ಯಾರು ಇಲ್ಲ ಹೇಳಿ ಆಗ ಜನರಲ್ ಕೊಟ್ಟು ಜನರಲ್ಲಿಗೆ ಅವಿರೋಧ ಆಯ್ಕೆ ಆಗಿದೆ. ಓಕೆ ಸರ್. ಸರ್, ನಿಮ್ಮ ವೈಯಕ್ತಿಕ ಜೀವನಕ್ಕೋಸ್ಕರ ಏನು ವೃತ್ತಿ ಮಾಡ್ತಾ ಇದ್ದೀರಾ ಸರ್? ನಾವು ವೈಯಕ್ತಿಕ ಅಂದರೆ ನಾವು ಜನಪರ ಹೋರಾಟ ಮಾಡಿ ಜನರಿಗೆ ಸರ್ಕಾರದಿಂದ ಬರುವಂಥದ್ದು ಯಾವುದೇ ಸವಲತ್ತು ಮನೆ ಮನೆಗೆ ತಲುಪಬೇಕು ಹೇಳೋದೇ ನಮ್ಮದು ಒಂದು ಉದ್ದೇಶ. ಏನೇ ಇದೆ ತಮ್ಮ ಕೆಲಸ ಸರ್? ನಾವು ಕೃಷಿ ಮಾಡ್ತಾ ಇದ್ದೇವೆ. ಕೃಷಿ? ಹೌದು ಸರ್. ಒಬ್ಬ ಕೃಷಿಕರಾಗಿದ್ದಂಥವ್ರು ರಾಜಕೀಯಕ್ಕೆ ಬರೋದಕ್ಕೆ ಪ್ರೇರಣೆ ಏನು ಸರ್ ಈ ಕಡೆ ಒಲವು ಮೂಡೋದಕ್ಕೆ ಕಾರಣ? ಕೃಷಿಕರಾದಮೇಲೆ ಪ್ರೇರಣೆ ಅಂದರೆ ಕೃಷಿಕರಿಗೆ ನಮ್ಗೆ ಯಾವುದೇ ಹೆಲ್ಪ್ ಆಗೋದಿಲ್ಲ. ನಾವು ರಾಜಕೀಯಕ್ಕೆ ಬಂದ ಮೇಲೆ ಅದು ಸ್ವಲ್ಪ ಹೆಲ್ಪ್ ಆಗ್ಬೋದು. ಮತ್ತು ಎಲ್ಲ ರೈತರ ಸಂಘಟನೆ ಮಾಡಿ ನಾವು ಈ ಕೃಷಿ ಈ ಕಾರವಾರ ನಮ್ಮದು ಇದಕ್ಕೆ ಹೋಗಿ ಕೃಷಿ ಆಫೀಸಿಗೆ ಹೋಗಿ ಅವರಿಗೆ ನಮ್ಮ ಕೃಷಿ ಏನು ಸವಲತ್ತು ಸಿಗ್ತದಲ್ಲ ಅದಕ್ಕ ತರ್ಲಿಕ್ಕೆ ಸಲುವಾಗಿ ನಾನು ರಾಜಕೀಯ ಹೋಗಿ ಹಲವು ಸಂಘಟನೆಯಲ್ಲಿ ಭಾಗಿಯಾಗಿ ನಮ್ಮ ರೈತರಿಗೆ ನಮ್ಮ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತನ್ನು ಸಹ ಒದಗಿಸ್ಕೊಳ್ಳೋಕ್ಕೆ ಒದಗಿಸಿಕೊಟ್ಟಿದ್ದೇನೆ. ಮತ್ತು ಈಗಲೂ ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು. ಮತ್ತು ಕೆರೆ ಕಟ್ಟೆ ಮತ್ತು ಹಳ್ಳ ಒಡ್ಡು ಎಲ್ಲಿ ಹಳ್ಳ ಗದ್ದೆಗೆ ನೀರು ಹೋಗ್ತಾ ಇದೆಯಲ್ಲ ಒಡೆದು ಹೋಗಿ ಹಾಳು ಫ್ಲಡ್ ಬರ್ತದೆ ಅದಕ್ಕೆ ಸಹ ನಾನು ಎಲ್ಲರಿಗೂ ಹೆಲ್ಪ್ ಮಾಡಿ ಕೆಲವು ಕಡೆಗೆ ಹಳ್ಳ ಸಹ ಕ್ಲೀನ್ ಮಾಡ್ತಾ ಇದ್ದೇನೆ. ಓಕೆ, ಒಟ್ಟಿನಲ್ಲಿ ಒಂದು ರೈತರಿಗೆ ಉಪಯೋಗ ಆಗಬೇಕು ಅಂತ ಉದ್ದೇಶದಿಂದಲೇ ಮಾಡ್ತಾ ಇದ್ದೇನೆ. ಓಕೆ ಸರ್, ಈಗ ನೀವು ಕಳೆದ 2 ಬಾರಿ ಕೂಡ ಸತತವಾಗಿ ಗೆದ್ದಿದ್ದೀರಿ ಸರ್, ಈ ಮತ್ತು ಈ ಬಾರಿ ಅಧಿಕಾರ ಅವಧಿಯಲ್ಲಿ. ಈಗೆಲ್ಲ ಒಂದು ನಿಮ್ಮ ಗ್ರಾಮಕ್ಕೋಸ್ಕರ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಿದೆ ಸರ್ ನಿಮ್ಮ ಕಡೆ? ನಾವು ಹೇಳಬೇಕು ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಂದು ದೊಡ್ಡ ಗ್ರಾಮ ಪಂಚಾಯತಿ. ಹಾಂ ಸರ್. ಅಂದರೆ ಮುಂಚೆ ಫಸ್ಟು ನಾವು ಹೋಗಬೇಕಿದ್ರೆ 7 ಮೆಂಬರ್ ಇದ್ದಿತ್ತು. ಹಾಂ ಸರ್. ಅದ್ರ ನಂತರ 12 ಮೆಂಬರ್ ಆಯಿತು. ಹಾಂ ಸರ್. 2005ರಲ್ಲಿ ಗ್ರಾಮ ಪಂಚಾಯತಿಗೆ 24 ಮೆಂಬರ್ ಆಯಿತು. ಅಂದರೆ 2 ನಿರಾಶ್ರಿತರ ಕಾಲೋನಿಗಳು ಸೇರ್ಪಡೆಯಾಗಿ 24 ಮೆಂಬರ್ ಆದಾಗ ನಾವು ನಮಗೆ ಅನುದಾನ ಕಡಿಮೆ ಆಗ್ತದೆ. ಅಂದರೆ 2000 ಇಸ್ವಿಯಲ್ಲಿ ನಮ್ಮ ಸರ್ಕಾರ ಈ ನೌಕಾನೆಲೆಯಿಂದ ಎಲ್ಲರನ್ನು ಒಕ್ಕಲೆಬ್ಬಿಸಿ ಇಲ್ಲಿ ನಮ್ಮ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿದ್ದಾರೆ. ಮುದ್ಗಾ ಒಂದು, ತೋಡೂರು ಒಂದು. ಈ ಮೂಲಭೂತ ಸೌಕರ್ಯ ಇಲ್ಲ ಅಲ್ಲಿ. ಅಲ್ಲಿ ಹೇಳಬೇಕಿದ್ರೆ ನಾವು ಗ್ರಾಮ ಪಂಚಾಯತ್ ಆ್ಯಡ್ ಆಗಬೇಕು ಹೇಳಿ ನಮ್ಮ ಹಿಂದೆ ನಮ್ಮ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ಒಂದು ಪ್ರಪೋಸಲ್ ಸಹ ಕಳಿಸ್ಕೊಟ್ಟು ಆ ಪ್ರಪೋಸಲ್ಗೆ ಒಂದು ಉತ್ತರನ ಸಹ ನಮ್ಮ ಚೀಫ್ ಸೆಕ್ರೆಟರಿ ಶಿವಾನಂದ ಮೂರ್ತಿ ಕೊಟ್ಟಿದ್ದರು. ಅಂದರೆ ಈ ನೀವು ಗ್ರಾಮ ಪಂಚಾಯತಿ ಅರ್ಗಾ ಪಂಚಾಯತಿಯನ್ನು ಇಲ್ಲಿ ಮಾಡಿ ಹೇಳಿ. ಆದರೂ ಅದು ಸಾಧ್ಯ ಆಗಲ್ಲ, ಇನ್ನೂ ತನಕ ಅದು ಕೊರಿತಾ ಇದೆ. ಈಗ 2008ರಲ್ಲಿ DC ಅವರು ಸೆಕೆಂಡ್ ಪ್ರಪೋಸಲ್ ಸಹ ನಮ್ಮ ಗ್ರಾಮ ಪಂಚಾಯತ್ ಡಿವೈಡ್ ಆಗಬೇಕು, ತೋಡೂರಿಗೆ ಗ್ರಾಮ ಪಂಚಾಯತ್ ಆಗಬೇಕು ಹೇಳಿ ಕಳಿಸ 2009ರು ಕಳಿಸ. ಈಗೂ ಸಹ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಇನ್ನೂ ತನಕ ಆಗಲ್ಲ. ಆದರೆ ಕುಮಾರಸ್ವಾಮಿಯವರು ನಮಗೆ ಹೇಳಬೇಕಿದ್ರೆ ಈ ನಮ್ಮ ಜನತಾ ದರ್ಶನದಲ್ಲಿ ಕಾರವಾರಕ್ಕೆ ಬಂದಾಗ ಮುಖ್ಯಮಂತ್ರಿ ಆದಾಗ ನಾವೊಂದು ಸಿಬರ್ಡ್ ಕಾಲೋನಿಯಲ್ಲಿ ಹೈಸ್ಕೂಲ್ ಆಗಬೇಕು, ಪ್ರೌಢಶಾಲೆ ಬೇಕು ಆಗಬೇಕು ಹೇಳಿದಾಗ ಒಂದು ಹೈಸ್ಕೂಲ್ ಸಹ ನಮಗೆ ನಿಂತ ಮೆಟ್ಟಿನಲ್ಲೇ ಅಂದರೆ ತತ್ಕ್ಷಣದಲ್ಲೇ ಮಂಜೂರಿ ಮಾಡಿ ಆದೇಶ ಸಹ ಕೊಟ್ಟು ಅದೇ ವರ್ಷ 10 ಪೋಸ್ಟಿಂಗು ಮತ್ತೊಂದು ಹೈಸ್ಕೂಲು 3ನೇ ವರ್ಷ ನಮಗೆ
ಒಂದು ಸಲ 25 ಒಂದು ಸಲ 25 ಹೇಳಿ ಒಂದು 50 ಲಕ್ಷಕ್ಕಿಂತ ಹೆಚ್ಚು ಅನುದಾನ ಕೊಟ್ಟು ಈ ಸಿಬರ್ ನಿರಾಶ್ರಿತ ಕೊಣೆಯಲ್ಲಿ ಆ ಹೈಸ್ಕೂಲ್ ನಡೀತಾ ಇದೆ. ನಾನು ನನ್ನ ಪ್ರಯತ್ನದಿಂದಲೇ ನಾನು ಅದಕ್ಕೆ ಶತ ಪ್ರಯತ್ನ ಮಾಡಿದ್ದೇನೆ. ಯಾಕೆ ಅಂದರೆ ಇದು ನಮ್ಮ ಈ ಮೂಲಭೂತ ಸೌಕರ್ಯಕ್ಕೆ ಹೈಸ್ಕೂಲ್ ಬೇಕು ಅಂತ. ಮತ್ತು ಚಂಡ್ಯಾದಲ್ಲಿ ಹೈಸ್ಕೂಲ್ ದೂರ ಆಗ್ತದೆ, ಅದು ಹಳ್ಳಕ್ಕೆ ಬ್ರಿಡ್ಜ್ ಇಲ್ಲ ಹೇಳುವ ಮಟ್ಟಿಗೆ ನಾವು ಡಿ ಸಿ ಎರಿಂದ ಫೈಟ್ ಮಾಡಿ ಕಿಲೋಮೀಟರ್ ಅವರಿಗೆ ಹೆಚ್ಚು ಅಂದರೆ ಆ ಕಡೆಯಿಂದ ಆ ದಾರಿ ಅಂದರೆ 5 ಕಿಲೋಮೀಟರ್ ಇದಾಗ್ತದೆ, ಅಂತರ ಆಗ್ತದೆ. 5 ಕಿಲೋಮೀಟರ್ ಅಂತರದಲ್ಲೇ ಹೈಸ್ಕೂಲ್ ಸಿಗ್ತದೆ ಹೇಳುವ ದೃಷ್ಟಿಯಲ್ಲಿ ನಾನು ಬಿ ಜೆ ಪಿ ಸರ್ಕಾರ ಅಂದರೆ ಗಂಗಾಧರ್ ಭಟ್ ಅವರು ಎಮ್ ಎಲ್ ಎ ಇದ್ದಾಗ ಆವಾಗಲೇ ಕುಮಾರಸ್ವಾಮಿ ಸ್ಯಾಂಕ್ಷನ್ ಮಾಡಿ ನಾವೀಗ ಹೈಸ್ಕೂಲ್ ಇಲ್ಲಿ ಮಾಡಿ ಎಲ್ಲ ಅಭಿವೃದ್ಧಿ ಕೆಲಸ ಸಹ ಆಗ್ತಾಯಿದೆ. ಓಕೆ ಸರ್, ಇಷ್ಟೆಲ್ಲ ತಮ್ಮ ಗ್ರಾಮಕ್ಕೋಸ್ಕರ ಒಂದು ಸತತವಾಗಿ ಹೋರಾಟ ಮಾಡ್ತಾ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದೀರಾ, ಇನ್ ಮುಂದೆ ಸರ್ ತಮ್ಮ ಅಧಿಕಾರಾವಧಿಗಳಲ್ಲಿ ಏನೆಲ್ಲ ಬದಲಾವಣೆಗಳು ಮಾಡಬೇಕು ಗ್ರಾಮದಲ್ಲಿ ಅಂತ ಯೋಜನೆಗಳನ್ನ ಇಟ್ಕೊಂಡಿದ್ದೀರಾ? ನಮ್ಮ ನಾವು ಹೇಳಬೇಕಿದ್ರೆ ನಾವು ಮೂರನೇ ಬಾರಿಗೆ ಆದರೂ ಈ ಮೀಸಲಾತಿ ಪ್ರಕಾರ ನಮಗೆ ಇಲ್ಲಿ ಅಧ್ಯಕ್ಷ ಪಟ್ಟ ಸ್ವಲ್ಪ ತೊಡಕಾಗ್ತಾ ಇದೆ. ಈ ಅ ಗ್ರೂಪಿಗೆ ಬಂದಿತ್ತು, ಈಗ ಮಹಿಳೆಗೆ ಆಯಿತು. ನಾನು ಕಾಂಟ್ರಾಕ್ಟು ಉಪಾಧ್ಯಕ್ಷಕ್ಕೆ ಯಾಕೆ ಮಾಡಿದ್ದೇನೆ ಹೇಳಿದ್ರೆ ಈ ನಮ್ಮ ಗ್ರಾಮದ್ದು, ನಾನು ಗ್ರಾಮದಷ್ಟೇ ಇಲ್ಲ ಇಡೀ ಅಮ್ದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ನಾನು ಹೊಸಲ ಅಧಿಕಾರ ವಹಿಸ್ಕೊಂಡಿಂದ ಈ ತನಕ ಯಾವುದೇ ಅಮ್ದಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಂದರೆ ಸ್ವಲ್ಪ ಮಟ್ಟಿಗಾದರೂ ಒಂದು ತೃಪ್ತಿ ಇದೆ. ಯಾಕೆಂದರೆ ಕುಡಿಯುವ ನೀರಿಗಾಗಲಿ, ಈ ದಾರಿ ದೀಪಕ್ಕಾಗಲಿ, ಈ ದಾರಿ ದೀಪ ಲೈಟು, ಮತ್ತು ಈ ರಸ್ತೆಗಳು, ಮತ್ತು ಕೆಲವು ಚರಂಡಿಗಳು, ಈ ಮತ್ತು ಹೇಳಬೇಕಿದ್ದರೆ ಮೂಲಭೂತ ಸೌಕರ್ಯದಲ್ಲಿ ಶೌಚಾಲಯ ಸಲುವಾಗಿ ನಮ್ಮ ನೈರ್ಮೀಕರಣ ಸಲುವಾಗಿ ನಾವು ಹೋರಾಟ ಮಾಡಿ ಎಲ್ಲ ಮನೆಗೂ ಶೌಚಾಲಯ ಆಗಬೇಕು ಹೇಳು ಸಹ ನಾವು ಪ್ರಮಾಣ ವಚನ ಸ್ವೀಕರಿಸ್ತಾ ನಾನು ಹೇಳಿದ್ದೆ. ಆದರೂ ಅದು ಈಗ ಕಾರ್ಯರೂಪಕ್ಕೆ ಬರ್ತಾ ಇದೆ. ಎನ್ ಆರ್ ಜಿ ಒಳಗೂ ಸಹ ಶೌಚಾಲಯಕ್ಕೆ ನಮ್ಮ ಸರ್ಕಾರ ಒಂದು ಅಮ್ದಳ್ಳಿ ಗ್ರಾಮ ಪಂಚಾಯತಿಯಲ್ಲೂ 57 ಶೌಚಾಲಯಕ್ಕೆ ಕಾಮಗಾರಿ ಆದೇಶ ಸಹ ಕೊಟ್ಟಿದೆ. ಈ ಲೋಕಸಭೆ ಇಲೆಕ್ಷನ್ ಬಂದಿದ್ದರಿಂದ ಅವಕ್ಕೆಲ್ಲ ಕಾಮಗಾರಿ ಆದೇಶಕ್ಕೆ ಬ್ಯಾನ್ ಬಂದು ಇವತ್ತು ನಾಳೆ ಅದಕ್ಕೆ ಒಂದು ಚಾಲನೆ ಸಿಗುವ ಸ್ಥಿತಿಯಲ್ಲಿದೆ. ಅದೇ ರೀತಿ ಹೇಳಬೇಕಿದ್ರೆ ಈ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದ್ದಿತ್ತು. ಈ ನಮಗೆ ಕ್ಲಿಯರ್ ಸಿಟಿಯಲ್ಲಿ ಸದ್ಯದಲ್ಲೇ ನಮ್ಮ ಉಸ್ತುವಾರಿ ಸಚಿವರ ಸಮಕ್ಷಮದಲ್ಲಿ ಒಂದು ವಿಷಯ ಮಂಡಿಸಿ ಗುಂಗಿ ವಾರಕ್ಕೆ ಮತ್ತು ಈ ತಿಳಿಸಿದಾರರಿಂದ ಏನು ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡಲು ನಾನು ಸಹಾಯ ಮಾಡಿ ಗುಂಗಿ ವಾರಕ್ಕೆ ಸಹ 2 ಬಾವಿಗೆ ರಿಂಗು ಮತ್ತು ಪೈಪ್ಲೈನ್ ದುರಸ್ತಿ ಮಾಡಿ ನೀರು ಸಹ ಕೊಟ್ಟದ್ದು. ಇವತ್ತೇ ಅಂದರೆ ಇವತ್ತೇ ಅದಕ್ಕೆ ಒಂದು ಸರ್ಟಿಫಿಕೇಟ್ ಸಹ ನಾವು ತೃಪ್ತಿಕರ ಆಗಿದೆ ಹೇಳಿ ನಾವು ಸರ್ಕಾರಕ್ಕೆ ಪೂರೈಸ್ತಾ ಇದ್ದೇವೆ. ಓಕೆ ಸರ್, ಇಷ್ಟೆಲ್ಲ ಅಭಿವೃದ್ಧಿಗಳನ್ನ ಮಾಡಿದ್ದೀರಾ ಸರ್, ತಮಗೆ ರಾಜಕೀಯವಾಗಿ ಗುರುಗಳು ಅಥವಾ ಬೆನ್ನೆಲುಬು ಅಂತೇಳಿ ಯಾರು ಇದ್ದಾರಾ ಸರ್? ನಂದು ಸ್ವಂತ ಇಚ್ಛೆ, ನಾನು ಯಾರದೇ ಮಾತು ಕೇಳೋದಿಲ್ಲ. ಯಾವುದೇ ರಾಜಕೀಯ ಆದರೂ ಅವರಿಗೆ ಇಲ್ಲ, ನನಗೆ ಕರೆಕ್ಟು. ನಾನು ಸ್ಟೇಟ್ ಫಾರ್ವರ್ಡ್ ಹೇಳ್ತಾನೆ ನೋಡಿ, ಆ ಲೆಕ್ಕದಲ್ಲಿ ನಾನು ಯಾರಿಗೂ ಅವ್ರ ಗುರು ಅಂತ ಇಲ್ಲ. ನನಗೆ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರೂ ಗುರುನೇ. ಹೇಳಬೇಕು ಹೇಳಿದ್ರೆ ಈಗ ವಿರೋಧ ಪಕ್ಷದಲ್ಲಾಗಲಿ ನಮ್ಮ ರೂಲಿಂಗ್ ಪಾರ್ಟಿ, ನಮಗೆ ಬೇಕಾದದ್ದು ಅಭಿವೃದ್ಧಿ. ಯಾರ ಹತ್ರನೂ ಹೋಗ್ಲಿಕ್ಕೆ ನಾನು ತಯಾರಿದ್ದೇನೆ. ಯಾಕೆ ಹೇಳಿದ್ರೆ ನಮ್ಮೊಂದು ಗ್ರಾಮ ಅಭಿವೃದ್ಧಿ ಆಗ್ತದೆ. ನಮಗೇನಾಗಿದೆ, ಸ್ವಲ್ಪ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ. ಯಾಕೆ ಹೇಳಿದ್ರೆ ನಮ್ಮದೊಂದು ಜಲಾಗಾರ ಇದ್ದಿತ್ತು, ಅದು ಅಮ್ದಳ್ಳಿಗೆ ನೀರು ಜಾಸ್ತಿ ಪ್ರಮಾಣದಲ್ಲಿ ಹೋಗ್ತಾ ಇದೆ, ಅಮ್ದಳ್ಳಿಯಲ್ಲಿ ಹೆಚ್ಚು ಟ್ಯಾಕ್ ಇದೆ. ಅದು ನಾನು ಮೊನ್ನೆ ಕ್ಲಿಯರ್ಸಿಟಿ ಮೀಟಿಂಗ್ನಲ್ಲಿ ಪ್ರಪೋಸಲ್ ಮಾಡಿದ್ದೇನೆ, ಜಾಗನೂ ಸಹ ನೋಡಿದ್ದಾರೆ. ನಾನು ಝಡ್ ಪಿ ಮೆಂಬರಿಗೂ ಒಂದು ಪ್ರಸ್ತಾವನೆ ಕೊಟ್ಟು ಸಿ ಎಸ್ ಮುಖಾಂತರ ಒಂದು ಜಲಾಗಾರ ನೀರಿನ ಟ್ಯಾಂಕ್ ನಮ್ಮ ಗ್ರಾಮಕ್ಕೆ ಉಪಯೋಗ ಆಗುವಂತೆ ಒಂದು ನಿರ್ಮಿಸಿಕೊಳ್ಳು. ಮತ್ತು ಈ ನಮ್ಮ ಇವತ್ತಿನ ಪರಿಸರದಲ್ಲಿ ನೀರಿಗೆ ಕೆಲವು ಸಭೆಗಳಲ್ಲಿ ನಾನು ಈ ಅಂದರೆ ಈ ಸಿಬ್ಬಣ್ಣಲ್ಲಿ ಕೆಲವು ಸಭೆ ಅಂದರೆ ಈ ಪರಿಸರದ ಬಗ್ಗೆ ಸಭೆಗೆ ಹೋಗಿದ್ದೆ. ಈಗ 2050ರಲ್ಲಿ ನೀರಿಗೆ ಯಾವ ಪರಿಸ್ಥಿತಿ ಆಗಬಹುದು, ಪರಿಸರದ ಮೇಲೆ ಏನು ತೊಂದರೆ ಆಗಬಹುದು ಅಂತ ಹೇಳಿ ಅವರು ಒಂದು ನಮಗೆ ವಿಡಿಯೋ ಮುಖಾಂತರ ತೋರಿಸಿದ್ರು. ಅದ್ರ ಬಗ್ಗೆ ನಾವು ಹಳ್ಳಕ್ಕೆ ಎಲ್ಲೆಲ್ಲಿ ವೆಂಟೆಡ್ ಡ್ಯಾಮ್ ಅಂದರೆ ನೀರು ಸಂಗ್ರಹಿಸಲು ಒಂದು ಡ್ಯಾಮ್ ಮತ್ತು ಈ ಕೆರೆ ಅಂಥದ್ದು ಮಾಡಲು ಎಲ್ಲ ರೈತರಿಗೂ ಸಹ ನಾವು ಉತ್ತೇಜನ ಕೊಡ್ತಾ ಇದ್ದೇವೆ. ಅಂದರೆ ಒಳಗೆ ತನ್ನಿಂತಾನಲ್ಲೇ ನೀರು ಬಸಿದು ಹೋಗ ನಿಂತೆ ಅಂದರೆ ನೆಲದಲ್ಲಿ ಹಿಂಗೆ ಹೋದರೆ ನಮಗೆ ನೀರು ಸಿಗ್ಬೌದು ಅಂತ ವಿಜ್ಞಾನಿಗಳು ಮತ್ತು ಕೆಲವರು ಹೇಳಿದ ಮುಖಾಂತರ ನಾವು ಹಳ್ಳಕ್ಕೆ ಅಲ್ಲಲ್ಲಿ ಈಗ ಡ್ಯಾಮ್ ಮಾಡ್ತಾ ಇದ್ದೇವೆ. ಈಗ 3-4 ಡ್ಯಾಮು ನಮ್ಮ ಕಡೆಗೆ ಆಗ್ತಾ ಇದೆ, ಕಾರ್ಯರೂಪ ಬರ್ತಾ ಇದೆ. ಹಲಗೆನೂ ಸಹ ಈ ಮಳೆಗಾಲ ಆದಮೇಲೆ ನಾವು ಹಾಕ್ತಾ ಇದ್ದೇವೆ. ನಮಗೆ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಊರಿನಲ್ಲಿ ನೀರಿಗೆ
ಕುಡಿಯುವ ನೀರಿಗೆ, ಶುದ್ಧ ಕುಡಿಯುವ ನೀರಿಗೆ ತೊಂದರೆ ಆಗದಂತೆ ನೋಡಲು ನಾನು ಎಲ್ಲರ ಸಹಕಾರ, ಅಂದರೆ ವಿರೋಧ ಪಕ್ಷದರಾಗಲಿ, ಎಂ ಪಿ ಆಗಲಿ, ಎಮ್ ಎಲ್ ಎ ಆಗಲಿ, ಜಡ್ ಪಿ ಎಂ ಎಲ್ಲರ ಸಹಕಾರ ಕೊಡೋರು ಸಹ ತಯಾರಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಓಕೆ ಸರ್, ಇಷ್ಟೆಲ್ಲ ಅಭಿವೃದ್ಧಿಗಳನ್ನ ಮಾಡಬೇಕು, ಯೋಜನೆಗಳನ್ನೆಲ್ಲ ಇದೆ, ಇಷ್ಟೆಲ್ಲ ಇಟ್ಕೊಂಡಿದ್ದೀರಾ. ಓಕೆ ಸರ್, ನೀವು ಈ ಒಂದು ಸ್ಥಾನಕ್ಕೆ ಬಂದು ಸರ್ ಇಷ್ಟೆಲ್ಲ ಅಭಿವೃದ್ಧಿಗಳನ್ನ ಮಾಡಬೇಕು ಅಂತ ಹೇಳಿದ್ರೆ, ಪ್ರಥಮ ಬಾರಿಗೆ ತಮ್ಮನ್ನ ಅವಿರೋಧವಾಗಿ ಮತ್ತು ಎರಡನೇ ಬಾರಿಗೆ ಸತತವಾಗಿ ಎರಡನೇ ಬಾರಿ ಮೂರನೇ ಬಾರಿ ನಿಮ್ಮನ್ನು ಆಯ್ಕೆ ಮಾಡಿರೋಂಥ ನಿಮ್ಮ ಊರಿನ ಜನರೇ ಕಾರಣ. ಈ ಒಂದು ಸಂದರ್ಭದಲ್ಲಿ ಆ ಜನರಿಗೆಲ್ಲ ಏನೊಂದು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀವಿ? ನಾವು ಆ ಜನರಿಗೆ ನಾವು ಹೇಳಬೇಕು ಇಷ್ಟೇ, ಅವ್ರದ್ದು ಯಾವುದೇ ಏನೇ ಕೆಲಸ ಇದ್ದರೂ ಅವರು ಯಾವುದೇ ರಾತ್ರಿಗಾಗಲಿ ಹಗಲಿಗಾಗಲಿ ಅವ್ರು ಯಾವ ಫೋನ್ ಮುಖಾಂತರ ತಿಳಿಸಿದ್ರೂ ಅವ್ರಿಗೆ ಹೋಗಿ ಭೇಟಿಯಾಗಿ ನಿಮ್ಗೆ ಏನು ಕೆಲಸ ಇದೆ ನಾವು ಮಾಡಿಕೊಡ್ತೇವೆ, ನೀವು ಯಾವುದರಲ್ಲೇ ಪಶ್ಚಾತ್ತಾಪ ಪಡೋ ಹಂಗಿಲ್ಲ, ನಿಮ್ಮ ಕುಡಿಯುವ ರಸ್ತೆಗಾಗಲಿ ಯಾವುದೇ ಒಂದು ಸ್ವಂತ ಕೆಲಸ ಅಂದರೆ ಆಸ್ಪತ್ರೆಗಾಗಲಿ ಯಾವುದೇ ಒಂದು ಯಾರೇ ಒಂದು ತೊಂದರೆ ಆದರೂ ಎಲ್ಲರಿಗೂ ಸಹಕಾರ ಕೊಡಲು ನಾನು ತಯಾರಿದ್ದೇನೆ, ನೀವು ಯಾವುದೇ ಚಿಂತೆಗೆಡಬೇಡಿ, ನಾನು ಇದ್ದೇನೆ, ನಿಮಗೆಲ್ಲ ಕೆಲಸ ಮಾಡಿಕೊಡ್ತೇನೆ ಹೇಳೋದು ನನಗೆ ಒಂದು ನಂಬಿಕೆ ಇದೆ, ಮತ್ತು ನಾನು ಮಾಡೇ ಮಾಡ್ತೇನೆ. ಅವ್ರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದ್ರ ಮುಂದೆ ನಾನು ಸಹ ನಾವು ನನಗೇನಾಗಿದೆ, ನನಗೆ ಯಾವುದೇ ಅಧಿಕಾರ ಇಲ್ಲ. ನಾನು ಹೇಳಬೇಕು ಹೇಳಿದರೆ ನಾನು ಜನಪರ ಹೋರಾಟ ಮಾಡ್ತಾ ಇದ್ದೇನೆ. ನಾನು ಈಗ ಕುಡಿನೀರಿಗೆ ಅಲ್ಲಿ ಅಂಬದಳ್ಳಿಯಲ್ಲೊಂದು ತೊಂದರೆ ಆಗ್ತಾ ಇತ್ತು, ಬೋರ್ವೆಲ್ಲು ರಿಪೇರಿ ಮಾಡಲಿಲ್ಲ, ನಾನು ಸ್ವಂತ ಅಂದರೆ ನಮ್ಗೆ ಇನ್ನೂರು ಪೇಮೆಂಟ್ ಆಗಿಲ್ಲ, ಇನ್ನೂ ತನಕ ಸ್ವಂತನೇ ಹೇಳಬೇಕು, ಒಂದು 10,000 ಖರ್ಚು ಮಾಡಿ ಬೋರ್ವೆಲ್ ಸಹ ರಿಪೇರಿ ಕೊಟ್ಟಿದ್ದೇನೆ. ಅವರು ಸಹ ಅವರು ನನಗೆ ಹಾಂ ನಮಗೆ ಈ ನೀರಿಗೆ ಮಾಡಿಕೊಟ್ಟಿದ್ದೀರಿ ಅಂತ ನಮಗೆ ಹೇಳಿದ್ದಾರೆ. ಹಾಗೆ ಎಲ್ಲಿ ನೀರಿನ ಟ್ಯಾಕಿಗೆ ನೀರು ಹೋಗೋದಿಲ್ಲ ಅದೆಲ್ಲ ದೇಖರೇಖೆ ಹಾಕಿ ಎಲ್ಲ ಕಡೆಗೂ ನೀರು ಹೋಗುವಂತೆ ನಾನು ನಮ್ಮ ಪಂಚಾಯಿತಿಯ ಸಿಬ್ಬಂದಿಗೂ ಪಿ ಡಿ ಒಗಳಿಗೂ ಎಲ್ಲ ನಮ್ಮದೇನು ಆದೇಶ ಅಲ್ಲ ಒಂದು ಮನವಿ ಸಹ ಮಾಡ್ತಾ ಇದ್ದೇನೆ. ಮತ್ತೇನು ಹೇಳಿದ್ರೆ ನಮ್ಮೂರಿನ ಜನರು ಹೀಗೆ ನನಗೊಂದು ಅಧಿಕಾರ ಬೇಕು. ಅಧಿಕಾರ ಅಂದರೆ ಅಧಿಕಾರ ಆಸ್ತಿ ಗಳಿಸಲಿಲ್ಲ, ಜನರ ಸೇವೆ ಮಾಡಲಿಕ್ಕೆ ನಮಗೆ ಈ ಓನ್ಲಿ ಉಪಾಧ್ಯಕ್ಷ ಯಾವುದೇ ನಮ್ಮದು ನಾನು ನಮ್ಮ ನಿಮ್ಮ ಮೈಸೂರು ನಜೀರ್ ಸಾಬ್ ಸಂಸ್ಥೆಯಲ್ಲಿ ಸಹ ನಾನು ಫೈಟ್ ಮಾಡಿದ್ದೇನೆ ನಮ್ಮದು, ಯಾಕೆಂದರೆ ನೀವು ಉಪಾಧ್ಯಕ್ಷರು ಅಧಿಕಾರಿಯಲ್ಲಿ ಎಲ್ಲರದು ಅಧ್ಯಕ್ಷರ ಸಹಿ ಅದಕ್ಕೆ ಅವಶ್ಯಕ, ಯಾ ಏನೇ ಮಾಡಿದ್ರು ಅಧ್ಯಕ್ಷರದು ಅಧ್ಯಕ್ಷರು. ನಾನು ಹೇಳ್ತೇನೆ ಉಪಾಧ್ಯಕ್ಷ ಪೋಸ್ಟ್ ಯಾಕೆ ಉಪಾಧ್ಯಕ್ಷನ ಪೋಸ್ಟ್ ಇಲ್ಲ ಮಾಡಿ ಹೇಳ್ಕೊಂಡು ನಾನು ಅವ್ರ ಹತ್ರನೂ ಮೀಟಿಂಗ್ನಲ್ಲೂ ಹೇಳಿದ್ದೀನಿ, ಸಿ ಎಸ್ ಐಗೂ ಹೇಳಿದ್ದೇನೆ, ಯಾಕೆ ಬೇಕದು? ಮತ್ತೆ ನಮ್ಗೆ ಯಾವುದೇ ಮೀಟಿಂಗಿಗೂ ಸಹ ಡಿಪಾರ್ಟ್ಮೆಂಟ್ಲಿ ಅಧಿಕೃತವಾಗಿ ನೋಟಿಸ್ ಕೊಡೋದಿಲ್ಲ, ಓನ್ಲಿ ನಮ್ಮ ಖರ್ಚಿಂದನೇ ನಾವು ಕಾರ್ ಹೋಗ್ಬೇಕಾದ್ರೆ ಅಧ್ಯಕ್ಷರಿಗೆ ಏನಾಗ್ತದೆ ಅವರಿಗೆ ಟಿ ಎ ಡಿ ಎಲ್ಲ ಮಾಡ್ತಾ ಇದೆ. ನಾವು ನಮ್ಮ ಖರ್ಚಿಂದನೂ ಹೋಗೋದಕ್ಕೆ ತೊಂದರೆ ಇಲ್ಲ, ನಮ್ಮ ಕಾರವಾರಕ್ಕಿಂತ ದುಷ್ಟು ಹೆಚ್ಚು ಖರ್ಚಾಗೋದಿಲ್ಲ, 50 ರೂಪಾಯಿ ಖರ್ಚಾಗ್ತದೆ. ಎಲ್ಲರದ್ದು ನಾನು ಸ್ವಂತಾಗಿ ಹೋಗಿ ಕೆಲಸ ಮಾಡ್ತಾ ಇದ್ದೇನೆ, ಇದ್ರ ಮುಂದೂ ಮಾಡ್ತೇನೆ, ಮತ್ತು ಇದ್ರ ಮುಂದೂ ನಾನು ಒಂದು ಅಂಬದಳ್ಳಿಗೆ ಒಂದು ಅಭಿವೃದ್ಧಿ ಮಾಡಲು ನಾನು ಅಂಬದಳ್ಳಿ ಗ್ರಾಮ ಪಂಚಾಯತ್ ನಾವು ಮತ್ತೆ ಏನಂದರೆ ತೋಡೂರಿಗೆ ಒಂದು ಗ್ರಾಮ ಪಂಚಾಯಿತಿ ಆಗಬೇಕು ಹೇಳು ನನ್ನಲ್ಲಿ ಈಗಲೂ ಪ್ರಪೋಸಲ್ ಸಹ ಇದೆ, ಅದು ಸಹ ನಾನು ಹೋರಾಟ ಮಾಡಿ ತೋಡೂರಿಗೆ ಒಂದು ಗ್ರಾಮ ಪಂಚಾಯಿತಿ ತರುವ ಸ್ಥಿತಿಯಲ್ಲಿ ಪ್ರಯತ್ನ ಮಾಡ್ತೇನೆ. ಮತ್ತು ನಮ್ಮ ಗ್ರಾಮ ಅಭಿವೃದ್ಧಿ ಆಗಲು ಎಲ್ಲರಿಗೂ ರಸ್ತೆ ಆಗಲಿ ದಾರಿ ಆಗಲಿ ದಾರಿ ದೀಪ ಆಗಲಿ ಯಾವುದೇ ಚರಂಡಿ ಆಗಲಿ ಮಾಡಲು ಇಚ್ಛಿಸುತ್ತೇನೆ. ಓಕೆ ಸರ್, ಇದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳು ಪ್ರತಿನಿತ್ಯ ನಿಮ್ಮ ಕಡೆಯಿಂದ ಆಗ್ತಾ ಇರಲಿ ಅಂತ ಹೇಳ್ತಾ ಇಷ್ಟೊತ್ತು ತಮ್ಮ ಮನದಾಳದ ಮಾತುಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ಥ್ಯಾಂಕ್ ಯು, ಧನ್ಯವಾದ.